ವಾಲ್ಯೂಮ್ ಸ್ಟಡಿ 4 ಯಹೋವನ ಮುಯಿ ತೀರಿಸುವ ದಿನದ ಹರ್ಮಗೆದೋನ್ ಯುದ್ಧ. ಅಧ್ಯಾಯ 6 ಮಹಾನ್ಯಾಯಾಲಯದ ಮುಂದೆ ಬ್ಯಾಬಿಲೋನ್, ಆಕೆಯ ಗೊಂದಲ ಕ್ರೈಸ್ತ ಧಾರ್ಮಿಕತೆ. ಪುಟ 157. ಸಹಿಷ್ಣುತೆ ಮತ್ತು ಸಾರ್ವತ್ರಿಕ ಭ್ರಾತೃತ್ವದ ಹಾದಿಯಲ್ಲಿ ನಮ್ಮ ಸಾಮಾನ್ಯ ಮಾನವ ಕುಲಕ್ಕೆ ಇಷ್ಟು ಪ್ರಕಾಶಮಾನವಾದ ಮತ್ತು ಆಶಾದಾಯಕ ದಿನ ಹಿಂದೆಂದೂ ಇರಲಿಲ್ಲ. ಮತ್ತು ಈ ಸಂದರ್ಶಕರು ನಮಗೆ ತಂದಿರುವ ಮಾತುಗಳಿಂದ ಮತ್ತು ಅವರು ಬೀರಿದ ಪ್ರಭಾವದಿಂದ ಒಂದೇ ನಂಬಿಕೆ, ಒಬ್ಬನೇ ಕರ್ತ, ಒಬ್ಬನೇ ತಂದೆ, ಒಂದು ಸಹೋದರತ್ವದ ವಾಗ್ದಾನವನ್ನು ಹೊಂದಿರುವ ಪ್ರಬಲ ಚಳುವಳಿಗೆ ಕೊಡುಗೆ ನೀಡಿದ ಪ್ರಜ್ಞೆಯಲ್ಲಿ ಅವರು ಸಮೃದ್ಧವಾಗಿ ಪ್ರತಿಫಲವನ್ನು ಪಡೆಯುತ್ತಾರೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಪೂರ್ವದ ಸಹೋದರರೇ, ನಮ್ಮ ದೇವರು ಮತ್ತು ನಮ್ಮ ತಂದೆಯ ಆಶೀರ್ವಾದವು ನಿಮ್ಮೊಂದಿಗೆ ಇರಲಿ. ನಮ್ಮ ರಕ್ಷಕನ ಆಶೀರ್ವಾದ, ನಮ್ಮ ಹಿರಿಯ ಸಹೋದರ ಮಾನವೀಯ ಭ್ರಾತೃತ್ವದ ಬೋಧಕನ ಆಶೀರ್ವಾದವು ನಿಮ್ಮೊಂದಿಗೆ ಮತ್ತು ನಿಮ್ಮ ಜನರೊಂದಿಗೆ ಶಾಶ್ವತವಾಗಿ ಇರಲಿ. ರೆವರೆಂಡ್ ಆಗಸ್ಟ್ ಚಾಂಪಿನ್ ಹೇಳಿದರು. ಸ್ವಾಗತಿಸಿದ ನಾವು ಈಗ ವಿದಾಯದ ಅತಿಥಿಗಳನ್ನು ವೇಗಗೊಳಿಸುತ್ತೇವೆ. ಓ ಪೂರ್ವದ ಜ್ಞಾನಿಗಳೇ, ನೀವು ಬಂದಿರುವುದಕ್ಕೆ ನಮಗೆ ಸಂತೋಷವಾಗಿದೆ. ನಿಮ್ಮ ವಿವೇಕಯುತ ಮಾತುಗಳಿಂದ, ನಿಮ್ಮ ದೊಡ್ಡ ಸಹಿಷ್ಣುತೆ ಮತ್ತು ನಿಮ್ಮ ಸೌಮ್ಯವಾದ ಮಾರ್ಗಗಳಿಂದ ನಿಮ್ಮ ಪಾದಗಳ ಬಳಿ ಕುಳಿತು ಈ ವಿಷಯಗಳಲ್ಲಿ ನಿಮ್ಮ ಬಗ್ಗೆ ಕಲಿಯಲು ನಾವು ಸಂತೋಷಪಡುತ್ತೇವೆ. ನಿಮ್ಮನ್ನು ಮುಖಾಮುಖಿಯಾಗಿ ನೋಡಿದ್ದಕ್ಕಾಗಿ ನಮಗೆ ಸಂತೋಷವಾಗಿದೆ. ಮತ್ತು ಇನ್ನು ಮುಂದೆ ನಾವು ನಿಮ್ಮನ್ನು ಎಂದಿಗಿಂತಲೂ ಹೆಚ್ಚಾಗಿ ಧರ್ಮದ ಮಹತ್ ಕಾರ್ಯಗಳಲ್ಲಿ ನಮ್ಮ ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೆಂದು ಧರ್ಮದ ಮಹತ್ತರವಾದ ವಿಷಯಗಳಲ್ಲಿ ಪರಿಗಣಿಸುತ್ತೇವೆ. ಹಾಗೂ ಈ ಮಹಾನ್ ಸಂಸತ್ತಿನಲ್ಲಿ ಇಲ್ಲಿ ಹೇಳಲಾದ ಮತ್ತು ಮಾಡಲಾದ ಎಲ್ಲದರ ಕಥೆಯನ್ನು ಹೇಳಲು ನೀವು ನಿಮ್ಮ ದೂರದ ನಿವಾಸಗಳಿಗೆ ಹೋಗುತ್ತಿರುವಿರಿ. ಮತ್ತು ಅದರಿಂದ ಪೌರಾತ್ಯ ಅಂದರೆ ಪೂರ್ವ ದೇಶವನ್ನು ಪಾಶ್ಚಿಮಾತ್ಯ ದೇಶಗಳೊಂದಿಗೆ ಸಂಬಂಧಕ್ಕೆ ತರಲು ನೀವು ಸಹಾನುಭೂತಿಯನ್ನು ವ್ಯಕ್ತಪಡಿಸುತ್ತೀರಿ. ಇದು ಎಲ್ಲ ಧರ್ಮಗಳ ಮಧ್ಯೆ ಅಸ್ತಿತ್ವದಲ್ಲಿದೆ. ಪಶ್ಚಿಮದ ಜ್ಞಾನವಂತ ಪುರುಷರು ಹಾಗೂ ಮಹಿಳೆಯರು ಹೇಳಿದ ಮಾತುಗಳಿಗೆ ನಾವು ಸಂತೋಷಪಡುತ್ತೇವೆ. ಅವರು ತಮ್ಮ ಚಿನ್ನದ ಧಾನ್ಯಗಳನ್ನು ತೊಳೆದ ನಂತರ ನಮಗೆ ನೀಡಿದರು. ಈ ಸಂಸತ್ತಿನ ಕಾರ್ಯಾಲೋಚನಾ ಸಭೆಯ ಆರಂಭದಲ್ಲಿ ಹೇಳಿದ್ದನ್ನು ಕೊನೆಯಲ್ಲೂ ನಾನು ಈಗ ಪುನರುಚ್ಚರಿಸುತ್ತೇನೆ. ಇದು ಧರ್ಮದ ಹೆಸರಿನಲ್ಲಿ ಇದುವರೆಗೂ ನಡೆದ ಅತ್ಯಂತ ದೊಡ್ಡ ಸಭೆಯಾಗಿದೆ. ರೆವರೆಂಡ್ ಜೆನ್ಕಿನ್ ಲಾಯ್ಡ್ಸ್ ಜೋನ್ಸ್ ಹೀಗೆ ಹೇಳಿದರು. ವಿದಾಯ ಅತಿಥಿಗಳು ಎಲ್ಲ ದೇಶಗಳೊಂದಿಗೆ ಮತ್ತು ಎಲ್ಲ ಧರ್ಮಗಳೊಂದಿಗೆ ಅದರ ಸಂಬಂಧವನ್ನು ಗುರುತಿಸಲು ಸಂತೋಷದ ಆತ್ಮದಿಂದ ಹೊರಹೊಮ್ಮುವ ಸೌಭಾಗ್ಯವನ್ನು ನಾನು ನಿಮಗೆ ಹಾರೈಸುತ್ತೇನೆ. ಮತ್ತು ನೀವು ಹೋಗುವಾಗ ನೀವು ಪ್ರತಿನಿಧಿಸುವ ನಂಬಿಕೆಗಳ ಬಗ್ಗೆ ಹೆಚ್ಚು ಆತಿಥ್ಯದ ಆಲೋಚನೆಗಳನ್ನು ನಮ್ಮ ಹೃದಯಗಳಲ್ಲಿ ಬಿಟ್ಟು ಹೋಗುತ್ತಿದ್ದೀರಿ. ಇಷ್ಟು ಮಾತ್ರವಲ್ಲದೆ ನಮ್ಮ ಸಂತೋಷ, ನಮ್ಮ ಜೀವನವು ಶಾಶ್ವತವಾಗಿ ಉಳಿಯುವ ಐಕ್ಯದಲ್ಲಿ ನಿಮ್ಮನ್ನು ಬಂಧಿಸುವ ಬೆಚ್ಚಗಿನ ಪ್ರೀತಿಯ ಸಂಬಂಧಗಳನ್ನು ಸಹ ನೀವು ನಮ್ಮ ಹೃದಯಗಳಲ್ಲಿ ಬಿಟ್ಟು ಹೋಗುತ್ತಿದ್ದೀರಿ. ಅಧ್ಯಕ್ಷ ಡಾಕ್ಟರ್ ಬ್ಯಾರೋಸ್ ಹೇಳಿದರು, ನಮ್ಮ ಭರವಸೆಗಳು ನನಸಾಗುವುದಕ್ಕಿಂತ ಹೆಚ್ಚಾಗಿವೆ. ಈ ಸಂಸತ್ತಿಗೆ ಸ್ಫೂರ್ತಿ ನೀಡಿದ ಭಾವನೆ ನಮ್ಮನ್ನು ಒಟ್ಟಿಗೆ ಹಿಡಿದಿಟ್ಟುಕೊಂಡಿದೆ. ಈ ಚಾರಿತ್ರಿಕ ಒಡಂಬಡಿಕೆಯ ಯಾವ ತತ್ವಗಳಿಗೆ ಅನುಸಾರವಾಗಿ ಮುಂದುವರಿಯುತ್ತದೋ ಆ ತತ್ವಗಳನ್ನು ಪರೀಕ್ಷೆಗೆ ಒಳಪಡಿಸಲಾಗಿದೆ ಮತ್ತು ಕೆಲವೊಮ್ಮೆ ಒತ್ತಡಕ್ಕೂ ಒಳಗಾಗಿವೆ. ಆದರೆ ಅವು ಸಮರ್ಪಕವಾಗಿರಲಿಲ್ಲ. ಧಾರ್ಮಿಕ ವಿಷಯಗಳಲ್ಲಿ ಸೈರಣೆ, ಸಹೋದರ ಕರುಣೆ, ಪರಸ್ಪರ ಪ್ರಾಮಾಣಿಕತೆಯಲ್ಲಿ ನಂಬಿಕೆ, ಧರ್ಮದ ಏಕತೆಗಳನ್ನು ಅನುಸರಿಸಲು ಪ್ರಾಮಾಣಿಕ ಶ್ರದ್ಧೆಯಿಂದ ಪ್ರಯತ್ನಿಸುವುದು, ರಾಜಿ ಮಾಡಿಕೊಳ್ಳದೆ ಮತ್ತು ಸ್ನೇಹಪರವಲ್ಲದ ಟೀಕೆಗಳಿಲ್ಲದೆ ತಮ್ಮದೇ ಆದ ನಂಬಿಕೆಯನ್ನು ಪ್ರತಿಪಾದಿಸುವ ಪ್ರಾಮಾಣಿಕ ಉದ್ದೇಶ, ನಿಮ್ಮ ನಿಷ್ಠೆ ಮತ್ತು ಧೈರ್ಯಕ್ಕೆ ಧನ್ಯವಾದಗಳು. ಹಾಗೂ ಈ ತತ್ವಗಳು ನ್ಯೂನ್ಯತೆ ಎಂದು ಕಂಡುಬಂದಿಲ್ಲ.